ಇನ್ನು ಕೊಡಗಿನ ಪ್ರವಾಹ ಸಂತ್ರಸ್ತರಿಗೆ ನೆರವಾಗುವುದಕ್ಕೆ ಇಡೀ ರಾಜ್ಯದ ಜನತೆಯೇ ಮುಂದಾಗಿದ್ದಾರೆ. ಶಾಲಾ ಮಕ್ಕಳಿಂದ ಹಿಡಿದು ವೃದ್ಧರು ಕೂಡ ತಮ್ಮಿಂದಾದ ಸಹಾಯವನ್ನ ಮಾಡ್ತಿದ್ದಾರೆ. ಈ ಮಧ್ಯೆ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ಪಟ್ಟಣದ ಶಾರದಾ ವಿದ್ಯಾಸಂಸ್ಥೆಯ ಮಕ್ಕಳು, ಶಿಕ್ಷಕರು ಮತ್ತು ಆಡಳಿತ ವರ್ಗ ಒಟ್ಟಾಗಿ ಸಂಗ್ರಹಿಸಿದ 52,100 ರೂಪಾಯಿ ಚೆಕ್ ಅನ್ನು ಇವತ್ತು TV9 ಕೊಡಗು ಪ್ರವಾಹ ಪರಿಹಾರ ನಿಧಿಗೆ ನೀಡಿದ್ದಾರೆ. ಬೆಂಗಳೂರಿನಲ್ಲಿರುವಂತಹ TV9 ಕಚೇರಿಗೆ ಬಂದಿದ್ದಂತಹ ಶಾರದಾ ವಿದ್ಯಾಸಂಸ್ಥೆಯ ಮಕ್ಕಳು ಮತ್ತು ಆಡಳಿತ ಮಂಡಳಿಯ ಅಧ್ಯಕ್ಷರು ಚೆಕ್ ಅನ್ನು TV9ಗೆ ನೀಡಿದರು. ಕೊಡಗು ಮೊದಲಿನಂತೆ ದಕ್ಷಿಣದ ಕಾಶ್ಮೀರವಾಗಬೇಕು, ಮಳೆ ಸಂತ್ರಸ್ತರಿಗೆ ಸಹಾಯವಾಗಲಿ ಅಂತ ಹಣ ನೀಡುತ್ತಿರುವುದಾಗಿ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷ ಮುನಿರತ್ನ ಹೇಳಿದರು. ನಾವು ನಮ್ಮ ಶಾಲೆಯ ಮಕ್ಕಳು, ಶ್ರೀ ಶಾರದಾ ವಿದ್ಯಾಸಂಸ್ಥೆ ಮಕ್ಕಳು ಊರೆಲ್ಲ ಒಂದು ಕಾರ್ಯಕ್ರಮ ಹಾಕ್ಕೊಂಡು ಕಲೆಕ್ಟ್ ಮಾಡಿರುವಂಥ 56,130 ರೂಪಾಯಿಗಳನ್ನು ಇವತ್ತು TV9 ಅವರಿಗೆ ನಾವು ಅರ್ಪಣೆ ಮಾಡ್ತಾಯಿದ್ದೀವಿ. ಅದು ಶಾಲೆಯ ವಿದ್ಯಾರ್ಥಿಗಳಿಂದ ಮತ್ತು ನಮ್ಮ ಸ್ಟಾಫಿಂದ ಸಾರ್ವಜನಿಕರು ಕೊಟ್ಟಿದ್ದಾರೆ ಕೆಲವು. ಹೌದು, ಅದು ಇಡೀ ನಮ್ಮ ಕರ್ನಾಟಕದಲ್ಲಿ ಕೊಡಗನ್ನ ಕಾಶ್ಮೀರ ಅಂತ ಕರೀತಾರೆ. ಅದನ್ನು ಹಿಂದೆ ಹೇಗಿತ್ತು ಕೊಡಗು, ಅದಕ್ಕಿಂತಲೂ ಹೆಚ್ಚಿನ ಒಂದು ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ಬೇಕಂತ ಹೇಳಿ ಎಲ್ಲರನ್ನೂ ನಾನು ಪ್ರಾರ್ಥನೆ ಮಾಡ್ತೇನೆ.